ಎಲ್ಲರಿಗೂ ನಮಸ್ಕಾರಗಳು. ಜ್ಯೋತಿರ್ಭೀಮೇಶ್ವರ ನಮ್ಮ ಕಡೆ ನಾವು ದಿವಸಿ ಗೌರಿ ಪೂಜೆ ಅಂತ ಹೇಳ್ತೀವಿ. ಭೀಮನ ಅಮಾವಾಸ್ಯೆ ಕುರಿತವಾದ ಒಂದು ಹಾಡು. ಶಕ್ತಿ ಗಣೇಶನ ಭಕ್ತಿಯಲ್ಲಿ ಬಲಗೊಂಬೆ, ಭಕ್ತಿಪೂರ್ವಕವಾಗಿ ಕಥೆಯ ಕೇಳಿ ಮುತ್ತೈದೆ ತನಗಳ ಸೆರಗೊಡ್ಡಿ ಬೇಡುವೆ, ಅರ್ಥಿಯಿಂದಲೇ ನೋವೆ ತೊಡಗಿದರು ಜ್ಯೋತಿಗೆ ಸಕಲ ಸನ್ಮತಿಗೆ. ಕಟ್ಲೆ ರಾಯನ ಹೊಟ್ಟೆಯಲ್ಲಿ ಪುತ್ರ ಹುಟ್ಟಿದನೆಂದು ವಿಪ್ರಸುರರೆಲ್ಲ ನೆರೆದರಾಗ, ಅರ್ಥಿಯಿಂದಲೇ ಹೋಗಿ ಜಾತಕವನ್ನು ಬರೆಸಿ ಇಟ್ಟರು ಕಾಳಿಂಗನೆಂಬ ಹೆಸರು ಜ್ಯೋತಿಗೆ ಸಕಲ ಸನ್ಮತಿಗೆ. ಕಟ್ಲೆ ರಾಯನ ಮಗ ಕಾಳಿಂಗರಾಯನು ಅರ್ಥಿಯಿಂದ ಬೇಟೆಗೆ ಹೋದನು, ಚಿತ್ರದ ಹುಲಿ ಕಂಡು ಮೂರ್ಛೆಗೈದನು, ಮಾತಾಪಿತೃಗಳು ನೆರೆದರಾಗ ಜ್ಯೋತಿಗೆ ಸಕಲ ಸನ್ಮತಿಗೆ. ಪಟ್ಟವಾಳೆ ಸೊರಗಿಲೆ 10,000 ಕಟ್ಟಿದರು ಆ ಕ್ಷಣದೊಳಗೆ, ಸತ್ತ ಶವಕ್ಕೆ ಹೆಣ್ಣು ಕೊಟ್ಟಿರಿ ಎನ್ನುತ್ತಲಿ ಪಟ್ಟಣದೊಳಗೆಲ್ಲ ಸಾರಿದರು ಜ್ಯೋತಿಗೆ ಸಕಲ ಸನ್ಮತಿಗೆ. ಅಣ್ಣ ಅತ್ತಿಗೆ ಬಳಿಯಲ್ಲಿ ಕನ್ನಿಕೆಯನ್ನು ಬಿಟ್ಟು ಪುಣ್ಯ ಪುರುಷರು ಕಾಶಿಗೆ ಹೋದರು, ಮಾನ್ಯರ ಮಗತ ಮೂರ್ಛೆಗೈದನು, ಕನ್ನಿಕೆಯನ್ನು ಕೊಡು ಎಂದು ಕೇಳಿದರು ಜ್ಯೋತಿಗೆ ಸಕಲ ಸನ್ಮತಿಗೆ. ಅಣ್ಣ ಅತ್ತಿಗೆ ಕೂಡಿ ಆಲೋಚನೆಯ ಮಾಡಿ ಕನ್ನಿಕೆ ಧಾರೆಯ ನೆರೆಯೋಣೀಗ, ಬಣ್ಣ ಬಂಗಾರವು ಹೊನ್ನಿನ ಜಾಳಿಗೆ, ಕನ್ಯೆಗೆ ಸಹಿತ ನಮಗೀವುದು ಜ್ಯೋತಿಗೆ ಸಕಲ ಸನ್ಮತಿಗೆ. ಆಗ ತಾಳಿಯ ತಂದು ಬೇಗ ಕಂಕಣ ಕಟ್ಟಿ ಶೀಘ್ರದಿಂದಲೇ ಧಾರೆ ಎರೆದರು, ವೇಳೆ ಮೀರಿತೆಂದು ಹೊತ್ತಾಗ ವೈದ್ಯರು ಭಾಗೀರಥಿ ದಡದ ಮ್ಯಾಲೆ ಜ್ಯೋತಿಗೆ ಸಕಲ ಸನ್ಮತಿಗೆ. ಕಾರೆಂಬ ಕತ್ತಲೆ ಬೋರೆಂದು ಮಳೆ ಬಂದು ಅರಣ್ಯದಲ್ಲಿ ಒಯ್ದು ನಿಲ್ಲಿಸಿದರು, ನಾರಿಯೇ ನಿನ ಗಂಡನ ಕಾಯ್ದುಕೋ ಎಂದು ಬೇಗನೆ ನಾರಿಯರು ತಿರುಗಿದರು ಜ್ಯೋತಿಗೆ ಸಕಲ ಸನ್ಮತಿಗೆ. ಅಂದ ಮಾತನ್ನು ಕೇಳಿ ನೊಂದು ತನ್ನ ಮನದೋಳು ಇಂದಿರಾಪತಿಯ ಗತಿಯನ್ನುತ್ತ, ತಂದೆ ತಾಯಿಗಳನ್ನು ಮನದೊಳಗೆ ನೆನೆಯುತ್ತ ರಂಭೆ ಅತಿ ದುಃಖ ಪಡುತ್ತಿದ್ದಳು ಜ್ಯೋತಿಗೆ ಸಕಲ ಸನ್ಮತಿಗೆ. ಒಂದು ಗಲ್ಲದಲ್ಲಿ ಹಾಲು ಒಂದು ಗಲ್ಲದಲ್ಲಿ ಬೆಣ್ಣೆ, ಕಂದಮ್ಮ ನಿನಗೇಕೆ ಕಡು ದುಃಖವು, ರಂಭೆ ನಮ್ಮ ಮಂದಿರಕ್ಕೆ ಬಾ ಎನ್ನುತ್ತಲಿ ಚಂದದಿ ಮಾವಯ್ಯ ಕರೆದನಾಗ ಜ್ಯೋತಿಗೆ ಸಕಲ ಸನ್ಮತಿಗೆ. ರೊಕ್ಕ ಕಾಶೆ ಮಾಡಿ ಕೊಟ್ಟರು ನಿಮ್ಮವರು, ಮತ್ತೆ ಆ ಊರಿಗೆ ಹೋಗೇನೆಂದಳು, ಅಟ್ಟುಂಬ ಅಡವಿಯಲ್ಲಿ ಚಿತ್ತದೊಲ್ಲಭ ಹತ್ತಿಲೆ ಇದ್ದು ನಾ ಕಾಯ್ದುಕೊಂಬೆ ಜ್ಯೋತಿಗೆ ಸಕಲ ಸನ್ಮತಿಗೆ. ಅಂದ ಮಾತನ್ನು ಕೇಳಿ ಅತಿ ಕ್ಲೇಶ ಪಡುತ್ತಲಿ ಬಂದ ಭೂಪನು ತನ್ನ ಅರಮನೆಗೆ, ಅಂದೂದಯವಾಗಲು ರಂಭೆಯರ ಮಕ್ಕಳು ಚಂದದಿ ಪುಷ್ಪಗಳ ತರ ನಡೆದರು ಜ್ಯೋತಿಗೆ ಸಕಲ ಸನ್ಮತಿಗೆ. ರಾಯನ ಮಡದಿ ಭೂದೇವನ ಕಿರಿತಂಗಿ ನೀರ ದಡದಲ್ಲಿ ಕುಳಿತಿದ್ದಳು, ಬಾಹುಪಾಲೆಯರೊಳಗಿನ ಸುದ್ದಿ ಏನು ಇದೆಂದು ಕೇಳಿದಳು ಜ್ಯೋತಿಗೆ ಸಕಲ ಸನ್ಮತಿಗೆ. ಆಷಾಢ ಮಾಸದಲ್ಲಿ ಈ ವ್ರತವ ಮಾಡಲು ಶ್ರೀಶನೊಲುಮೆಯು ನಮಗಾಗುವುದು, ಪೋಷಿಸಿ ಸತ್ಪತಿಯು ಚಿರಾಯು ಮಾಡುವೆನೆಂದು ತೋಷದಿ ಬಾಲೆಯದು ಹೇಳಿದರು ಜ್ಯೋತಿಗೆ ಸಕಲ ಸನ್ಮತಿಗೆ. ಊರೊಳಗೆಲ್ಲ ಠಾಣಾದೇವಿಗೆ ನೋವಿ ನೂಲಬೇಕೆಂಬ ಸಂಭ್ರಮದಿ, ಗೋಗಳ ಕಾಯ್ಕೊಂಡು ಹೂಗಳ ಕೊಯ್ಕೊಂಡು ಬೋರೆಂದು ನಾರಿಯರು ತೆರಳಿದರು ಜ್ಯೋತಿಗೆ ಸಕಲ ಸನ್ಮತಿಗೆ. ಅಂದ ಮಾತನ್ನು ಕೇಳಿ ಅಧರು ಶವತಾಳಿ ಬಂದಳು ಭಾಗೀರಥಿ ನದಿಯೊಳಗೆ, ಮಿಂದು ಮಿಡಿಯ ನುಟ್ಟು ಸಂದೇಹವಿಲ್ಲದೆ ಚಂದದಿ ನಡೆದಳು ಶೋಭಿದ್ದ ಸ್ಥಳಕ್ಕೆ ಜ್ಯೋತಿಗೆ ಸಕಲ ಸನ್ಮತಿಗೆ. ಶೀದಿಗೆಯನ್ನು ಮುರಿದು ಠಾಣಾದೇವಿಗೆ ಮಾಡಿ ಶೀಘ್ರದಿ ಮರಳ ಮುಟ್ಟಿಗೆಯನ್ನು ಮಾಡಿ, ನಾರು ಬತ್ತೆ ಮಾಡಿ ನೀರು ಎಣ್ಣೆ ಮಾಡಿ ತಾನಲ್ಲಿ ಗೌರಿಯ ನೂತಳಾಗ ಜ್ಯೋತಿಗೆ ಸಕಲ ಸನ್ಮತಿಗೆ. ಊರೊಳಗೆಲ್ಲ ಠಾಣಾದೇವಿಗೆ ನೋಡಿ ಅಣ್ಣಯ್ಯ ಭಂಡಾರವ ನೊಡೆದು ಕೊಟ್ಟ, ತಣ್ಣ ಭಂಡಾರವ ನೊಡೆಯವರಾರೆಂದು ತುಂಬು ನಾರಿಯರೆಣ್ಣೆಗಳನ್ನು
ತುಂಬು ನಾರಿಯ ರಣಗಣ್ಣು ಜ್ಯೋತಿಗೆ ಸಕಲ ಸಮ್ಮತಿಗೆ ನಂದಿಯ ನೆರಿಕೊಂಡು ಕೆಂಜಡೆ ಧರಿಸಿದ ಚಂದ್ರಶೇಖರ ಪಾರ್ವತಿ ಬಂದರು. ತಂಗಿ ಇದೇನೆಂದು ಚಂದದಿ ಹೇಳನಲು ಇಂದಿನ ವೃತವಿದೆಂದು ಅರುಹಿದಳು. ಜ್ಯೋತಿಗೆ ಸಕಲ ಸನ್ಮತಿಗೆ ಪಾರ್ವತಿ ವ್ರತವನ್ನು ಹೇಳಿದಳು. ಮಹಾದೇವ ಭಂಡಾರ ಒಡೆದು ಕೊಟ್ಟ ತಂದು ಕಮಂಡಲು ಉದಕವ ಸಿಡಿಸಲು ಭೂಮಂಡಲಪತಿ ಮೈ ಮುರಿದೆದ್ದನು. ಜ್ಯೋತಿಗೆ ಸಕಲ ಸನ್ಮತಿಗೆ ಕಣ್ಣು ತೆಗೆದು ನೋಡಿ ಕನ್ನೆ ನೀದಾರು ಹೆಣ್ಣೆ ನೀದಾರ ಮಗಳೆಂದರು. ವನ್ನಿಗಾಸೆ ಮಾಡಿ ಕೊಟ್ಟವರು ನಮ್ಮವರು ನಿಮ್ಮವರು ಧಾರೆಯ ನೆರೆದರು. ಜ್ಯೋತಿಗೆ ಸಕಲ ಸನ್ಮತಿಗೆ ನಾರಿ ಪುರುಷರು ಆನಂದದಿಂದಿರಲು ಗೋವು ಕಾಯುವ ಮಕ್ಕಳು ಕಂಡರು. ಬೇಗನೆ ಬಂದು ರಾಯ ನಿನ್ನಯ ಮಗ ಸೋಸೆ ನೀರ ದಡದಲ್ಲಿ ಆನಂದದಿರುತ್ತಿಹರು. ಜ್ಯೋತಿಗೆ ಸಕಲ ಸನ್ಮತಿಗೆ ಅಂದ ಮಾತ ಕೇಳುತ್ತ ಭೂಪತಿಯು ತಾನು ಪ್ರೇಮಾಶ್ರುಗಳ ಚೆಲ್ಲಿ ಹೀಗೆಂದನು. ಸ್ವಾಮಿ ಶ್ರೀಹರಿಯ ದಯ ನಮಗಾಯಿತೆನುತ್ತಲಿ ಮತ್ತೆ ಬ್ರಾಹ್ಮಣರ ಸಹಿತ ತಾ ಬಂದನು. ಜ್ಯೋತಿಗೆ ಸಕಲ ಸನ್ಮತಿಗೆ ಪುತ್ರ ಸೊಸೆಯ ನೋಡಿ ಅತ್ಯಂತ ಹರ್ಷದಿಂದ ಚಿತ್ರದೊಳಗೆ ನಲಿಯುತ್ತಿದ್ದನು. ಮತ್ತೆ ನಮ್ಮ ಹಿರಿಯರ ದಯವು ಇದೇನುತ್ತಲಿ ಲಕ್ಷ ಗೋದಾನಗಳನ್ನು ಕೊಟ್ಟನು. ಜ್ಯೋತಿಗೆ ಸಕಲ ಸನ್ಮತಿಗೆ ಅತ್ತೆ ಮಾಮ ಸುತ್ತ ಬಳಗವು ಬಂದು ಹತ್ತಿರ ಇದ್ದ ಗೆಳತಿಯರು ಬಂದು ಸತ್ತಾತನು ಹೇಗೆ ಬದುಕಿದನೆಂದು ಆಶ್ಚರ್ಯಪಟ್ಟು ಕೇಳಿದರು. ಜ್ಯೋತಿಗೆ ಸಕಲ ಸನ್ಮತಿಗೆ ತಂದೆ ತಾಯಿ ಬಂದು ಬಳಗವು ಬಂದು ರಂಬೆ ಗೆಳತಿಯರೆಲ್ಲ ಬಂದು ಇಂದು ಸತ್ತಾತನು ಹ್ಯಾಂಗೆ ಬದುಕಿನ ಸಂಭ್ರಮಾಶ್ಚರ್ಯದಿ ಕೇಳಿದರು. ಏನು ಎನ್ನುತ್ತಿ ಏನು ಬಾಗಣ ಕೊಟ್ಟಿ ಮಾವಯ್ಯ ಸೊಸೆಯನ್ನು ಕೇಳಿದನು. ಆಷಾಢ ಮಾಸದಲ್ಲಿ ಅಮಾವಾಸ್ಯ ದಿನದಲ್ಲಿ ದಿವಸಿ ಗೌರಿಯ ಜೊತೆ ನಾನು ಜ್ಯೋತಿಗೆ ಸಕಲ ಸನ್ಮತಿಗೆ ಗಂಧ ಸೊಸೆಯನ್ನು ಅಂದಣವನೇರಿಸಿ ಬಂದರು ಬಹಳ ಸಂಭ್ರಮದಲ್ಲಿ. ತಂದೆ ತಾಯಿಗಳು ಹಿಂದಿನ ವಾರ್ತೆ ಕೇಳಿ ಆನಂದದಿಂದಗೆ ಹರಿಸಿದರು. ಜ್ಯೋತಿಗೆ ಸಕಲ ಸನ್ಮತಿಗೆ ಅಷ್ಟು ಜನರ ಸಹಿತ ಪಟ್ಟಣವನ್ನು ಪೊಕ್ಕು ಶ್ರೇಷ್ಠ ಸಿಂಹಾಸನವನ್ನೇರಿದರು. ಪಟ್ಟಗಟ್ಟಲು ರಾಜ ಅಷ್ಟು ಜನರಿಗೆ ಉಡುಗೊರೆ ಕೊಟ್ಟು ಸಂತೋಷದಿ ಆರತಿ ಬೆಳಗಿದರು. ಜ್ಯೋತಿಗೆ ಸಕಲ ಸನ್ಮತಿಗೆ ಅಣ್ಣ ಅತ್ತಿಗೆಯರು ಖಿನ್ನ ಮನದಿ ಪೋಗಿ ಮನ್ನಿಸಿ ಅವರಿಗಾವರಿಸುತ್ತಲಿ ಎನ್ನ ದೈವಿಕೆ ನೀವಿನ್ನೇನು ಮಾಡುವಿರಿ ಎನ್ನುತ್ತ ಅವರ ತೋಷಿಸುತ್ತಿದ್ದಳು. ಜ್ಯೋತಿಗೆ ಸಕಲ ಸನ್ಮತಿಗೆ ಪತಿವೃತ ಸ್ತ್ರೀಯರಿ ಗತಿ ಕ್ರೋಧವಿಲ್ಲೆಂದು ಪೃಥ್ವಿಯೊಳಗಿನ ಜನರು ಪೊಗಳಿದರು. ಸತಿಪತಿಯರು ಕೂಡಿ ಹಿತದಿ ರಾಜ್ಯವನಾಳಿ ಚಿತ್ತಸೂರರರ್ಚಿಸಿ ಗತಿ ಪಡೆದರು. ಜ್ಯೋತಿಗೆ ಸಕಲ ಸನ್ಮತಿಗೆ ಅಡವಿಯ ಅರಣ್ಯಕ್ಕಾಗಿ ಕಡೆಯಿಲ್ಲ ರಥವಾಗಿ ಮೃಡ ಪಾರ್ವತಿ ಬಂದು ವರ ಕೊಟ್ಟಳು. ದೃಢ ಮನದಲ್ಲಿ ಪಾರ್ವತಿಯನು ತನೋವಿಯ ಪಡವಿಯೊಳಗೆಲ್ಲ ಆಗಲಿ ನೋವಿ. ಜ್ಯೋತಿಗೆ ಸಕಲ ಸನ್ಮತಿಗೆ ಧನ್ಯವಾದ.